ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೇಖರ್. ನಾನಿವತ್ತು ಮಾತಾಡ್ತಾ ಇರೋ ವಿಷಯ ಬಂದು ಗೊರಕೆ ಹೊಡೆಯೋಕೆ. ಅಂದರೆ ನನಗೊಂದು ಕಮೆಂಟ್ ಬಂದಿತ್ತು, ಈ ಥರ ನಮ್ಮ ಅವರು ಒಬ್ರು ಯಾರೋ ಜಾಸ್ತಿ ಗೊರಕೆ ಹೊಡಿತಾರೆ, ಏನಾದರೂ ಪರಿಹಾರ ಇದೆಯಾ ಇದನ್ನ ಕಮ್ಮಿ ಮಾಡೋದಕ್ಕೆ? ರಾತ್ರಿ ಎಲ್ಲ ಇರಿಟೇಟ್ ಆಗ್ತಾ ಇರುತ್ತೆ, ಜೋರಾಗಿ ಗೊರಕೆ ಹೊಡಿತಾ ಇದ್ದಾರೆ ಅಂತ. ನೋಡಿ, ಅಬ್ಸರ್ವ್ ಮಾಡಿ, ಬೇರೆ ಎಲ್ಲ ಕಾಯಿಲೆಗಳು ಬಂದರೆ ನಮಗೆ ಮಾತ್ರ ಪ್ರಾಬ್ಲಮ್ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಜ್ವರ ಬಂದರೆ ಅದು ನಿಮಗೆ ಮಾತ್ರ ಪ್ರಾಬ್ಲಮ್. ಬಟ್ ನಿಮಗೆ ಗೊರಕೆ ಬಂದರೆ ಚೆನ್ನಾಗಿ ನಿದ್ದೆ ಹೋಗ್ತೀರ ನೀವು, ಬಟ್ ಪಕ್ಕದವ್ರ ಪ್ರಾಬ್ಲಮ್. ಈ ಗೊರಕೆಯಿಂದ ನೋಡಿ, ಗೊರಕೆ ಮಹತ್ವ ಏನಂದ್ರೆ ನಮಗೆ ಪ್ರಾಬ್ಲಮ್ ಕೊಡಲ್ಲ ಗೊರಕೆ, ಬೇರೆಯವ್ರಿಗೆ ಪ್ರಾಬ್ಲಮ್ ಕೊಡುತ್ತೆ. ಓಕೆ, ಆಕ್ಚುಲಿ ನಾವು ಬೇರೆಯವ್ರಿಗೆ ಪ್ರಾಬ್ಲಮ್ ಕೊಡಬಾರ್ದಲ್ವಾ? ನಮ್ಮ ನಿದ್ದೆ ಬೇರೆಯವ್ರ ನಿದ್ದೆ ಹಾಳು ಮಾಡಬಾರ್ದು. ನಾವು ಹೆಂಗ್ ನಿದ್ದೆ ಹೋಗ್ತೀವಿ ಅವರು ಅದೇ ಥರ ನಿದ್ದೆ ಹೋಗ್ಬೇಕು. ನಿಮ್ಗೆ ಆ ಥರ ನಾನೇನು ಮಾಡಲಿ, ಆ ಥರ ಗೊರಕೆ ಬರ್ತಾ ಇದೆ ಅಂದರೆ ಸ್ಮಾಲ್ ಎಕ್ಸಸೈಸ್ ಇದಾವೆ. ಆ ಎಕ್ಸಸೈಸ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸ್ವಲ್ಪ ಡಯಟ್ ಪ್ಲಾನ್ ಮಾಡ್ಕೊಂಡ್ರೆ ನೀವು ಕೂಡ ಆರಾಮಾಗಿ ಗೊರಕೆ ಇಲ್ಲದೆ